ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಸ್ವಲ್ಪ ಕೋಲ್ಡ್ ಆಗಿದೆ, ವಾಯ್ಸ್ ಕೇಳಿಸ್ತಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಸೊ ಇವತ್ತಿನ ಟಾಪಿಕ್ ಬಂದು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ನ ಹೇಗೆ ರೆಡಿ ಮಾಡೋದು, ಏನೆಲ್ಲ ಹಾಕಬೇಕು ಅಂತ. ತುಂಬ ಜನ ತಾಯಂದಿರಿಗೆ ಇದು ಒಂದು ಗೊಂದಲ ಇದ್ದೇ ಇರುತ್ತೆ. ಅಯ್ಯೋ, ನಾಳೆ ಬೆಳಿಗ್ಗೆ ಏನಾಕ್ಲಪ್ಪ, ನಾಡಿದ್ದು ಬೆಳಿಗ್ಗೆ ಏನಾಕ್ಲಪ್ಪ ಮಗುಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂತ. ಇನ್ನೂ ಸ್ವಲ್ಪ ದೊಡ್ಡವ್ರು ಆಗ್ತಾ ಇದ್ದಂಗೆ ಸ್ನ್ಯಾಕ್ಸ್ ಬಾಕ್ಸ್ ಒಂದು ಹಾಕಬೇಕು ಆ್ಯಂಡ್ ಲಂಚ್ ಬಾಕ್ಸ್ ಒಂದು ಹಾಕಬೇಕು. ಸೊ ಮಕ್ಕಳು ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ತಾಯಂದಿರಿಗೆ ರೆಸ್ಪಾನ್ಸಿಬಿಲಿಟಿ ಯಾವತ್ತೂ ಕಮ್ಮಿ ಆಗಲ್ಲ. ತುಂಬ ಜನ ಹೇಳ್ತಾರೆ ಅವ್ರು ದೊಡ್ಡವರಾದ್ಮೇಲೆ ಸ್ವಲ್ಪ ಸರಿ ಹೋಗುತ್ತೆ, ಇನ್ನು ಬೆಳೀತಾ ಬೆಳೀತಾ ಅಡ್ಜಸ್ಟ್ ಮಾಡ್ಕೋತಾರೆ, ಸರಿ ಹೋಗುತ್ತೆ ಅಂತ. ನೋ ನೋ ನೋ, ಇಟ್ಸ್ ಬಿಗ್ ನೋ. ಹೋಗ್ತಾ ಹೋಗ್ತಾ ತಾಯಂದರಿಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಬಿಟ್ರೆ ಯಾವುದೇ ಕಾರಣಕ್ಕೂ ಕಮ್ಮಿ ಆಗ್ತಾ ಹೋಗೋದೇ ಇಲ್ಲ. ಸೊ ಇವತ್ತು ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್, ನಾನು ತುಂಬ ಈ ವಿಚಾರವಾಗಿ ಗೋತ್ರೂ ಮಾಡಿದ್ದೀನಿ. ಬಿಕಾಸ್ ಯಾಕಪ್ಪ ಅಂತಂದರೆ ನನ್ನ ಮಗಳು ಇವಾಗ ನರ್ಸರಿಗೆ ಹೋಗ್ತಿದ್ದಾಳೆ. ಸೊ ಆ ಕಾರಣದಿಂದ ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ನಾನು ಹಾಕಲೇಬೇಕು. ಸೊ ನಾನು ತುಂಬ ಹೆಡ್ ಸ್ಕ್ರ್ಯಾಚ್ ಮಾಡಿಕೊಂಡೆ, ಏನೇನು ಹಾಕ್ಬೋದು ಸ್ನ್ಯಾಕ್ಸ್ ಬಾಕ್ಸ್ಗೆ, ಗುಡಿಯನ್ಗೆ ಏನು ಹಾಕಿದ್ರೆ ಒಳ್ಳೆಯದು, ಏನು ಹಾಕಬಾರ್ದು, ಆ್ಯಂಡ್ ಅವಳ ಒಂದು ಫುಡ್ ರೋಟೀನ್ ಯಾವ ಥರ ಇರಬೇಕು. ನಾನು ಸ್ನ್ಯಾಕ್ಸ್ ಬಾಕ್ಸ್ ಅವಳಿಗೆ 11 o'clockಗೆ ಒಂದು ಗ್ಯಾಪ್ ತೊಗೊಂಡ್ರೆ ಅವಳ ಸ್ನ್ಯಾಕ್ಸ್ ಅಥವಾ ಅವಳ ಒಂದು ಬ್ರೇಕ್ಫಾಸ್ಟ್ ಹೇಗಿರಬೇಕು, ಇದನ್ನೆಲ್ಲ ನಾವು ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ ಮೊದಲೇ. ಸೊ ನಾನು ಕೂಡ ಅದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಅಟ್ ದ ಎಂಡ್ ಆಫ್ ದ ವಿಡಿಯೋ ನಾನು ಶೇರ್ ಮಾಡ್ತೀನಿ ಫೈವ್ ಲಂಚ್ ಬಾಕ್ಸಸ್ನ ನಾನು ಗುಡಿಯಂಗೆ ಪ್ಯಾಕ್ ಮಾಡಿರೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ವಿಚ್ ಈಸ್ ಈಸಿ, ವಿಚ್ ಈಸ್ ಹೆಲ್ದಿ ಆ್ಯಂಡ್ ವಿಚ್ ಈಸ್ ನ್ಯೂಟ್ರಿಷಿಯಸ್. ಸೊ ನಾನು ಈ ಮೂರು ಕಾನ್ಸೆಪ್ಟನ್ನ ನಾನು ನನ್ನ ತಲೆಯಲ್ಲಿ ಇಟ್ಕೊಂಡಿರ್ತೀನಿ. ಪ್ರತಿ ಸಲಿನೂ ನಾನು ಗುಡಿಯನ್ಗೆ ಲಂಚ್ ಬಾಕ್ಸ್ ಅಥವಾ ಅವಳಿಗೆ ಏನೇ ಒಂದು ಫುಡ್ನ ನಾನು ಆಫರ್ ಮಾಡಬೇಕಾದ್ರೂ ಈ ಮೂರು ವಿಷಯನೂ ನಾನು ನೆನಪಲ್ಲಿ ಇಟ್ಕೊಂಡಿರ್ತೀನಿ. ಬಿಕಾಸ್ ಏನಾಗ್ಬಿಡುತ್ತೆ ಅಂತಂದರೆ ನಾವು ಮಾರ್ನಿಂಗ್ ಒಂದು ಕೊಟ್ಟಿರ್ತೀವಿ ಆ್ಯಂಡ್ ಅದೇ ರಿಪೀಟ್ ಆಗಬಾರ್ದು ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸಲ್ಲಿ, ಆ್ಯಂಡ್ ಅಗೇನ್ ಲಂಚ್. ಸೊ ಏನಾಗ್ಬಿಡುತ್ತೆ, ಕೆಲವೊಂದು ಮಕ್ಕಳಿಗೆ ಅಷ್ಟೊಂದು ಫುಡ್ ಮೇಲೆ ಇಂಟ್ರೆಸ್ಟ್ ಇರಲ್ಲ ಆ್ಯಂಡ್ ದೇ ಲೂಸ್ ದ ಇಂಟ್ರೆಸ್ಟ್. ರಿಪೀಟ್ ಆಗೋಯ್ತು ಅಂದರೆ ಊಟ ಅಥವಾ ತಿಂಡಿ ಏನಾದರೂ ರಿಪೀಟ್ ಆದರೆ ಆ್ಯಂಡ್ ಇಂಟ್ರೆಸ್ಟ್ನ ಲಾಸ್ ಮಾಡ್ಕೊಂಡು ಬಿಡ್ತಾರೆ. ತಿಂದಿದ್ದನ್ನೇ ತಿನ್ನೋಕ್ಕೆ ನಮಗೆ ಬೇಜಾರಾಗುತ್ತೆ, ಮಧ್ಯಾಹ್ನ ಮಾಡಿದ್ದು ರಾತ್ರಿ ತಿನ್ನೋದಕ್ಕೆ ನಮಗೆ ಬೇಜಾರಾಗುತ್ತೆ. ಸೊ ಆಬ್ವಿಯಸ್ಲಿ ಮಕ್ಳಿಗೂ ಅಷ್ಟೇ ಬೇಜಾರಾಗೇ ಆಗುತ್ತೆ ರಿಪೀಟೆಡ್ ಫುಡ್ ತಿಂತಾ ಇರೋದಕ್ಕೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತಂದರೆ ನಾನು ಸ್ನ್ಯಾಕ್ಸ್ನ 2 ಟೈಪ್ಸಲ್ಲಿ ನಾನು ಕ್ಯಾಟಗರೈಸ್ ಮಾಡ್ಕೊಂಡಿದ್ದೀನಿ. ಒಂದು ಬಂದು ಮಕ್ಕಳು ತುಂಬ ಜನ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗ್ತಾರೆ ಸ್ಕೂಲ್ಗೆ, ವಿಚ್ ಈಸ್ ಅರ್ಲಿ ಅಂತ ಅಂದರೆ ದೇ ವೋಂಟ್ ಈಟ್ ಪ್ರಾಪರ್ಲಿ, ಆ್ಯಸ್ ಯು ಆಲ್ ನೋ. ಆ್ಯಂಡ್ ಸ್ವಲ್ಪ ಓಕೆ ಅಂತಂದರೆ ಒಂದು 9 o'clock ಹಂಗೆ ಸ್ಟಾರ್ಟ್ ಆಗುತ್ತೆ ಅಂತಂದರೆ ಒಂದು ಅಟ್ಲೀಸ್ಟ್ ಲಿಟಲ್ ಬಿಟ್ ತಿನ್ಕೊಂಡು ಹೋಗಿರ್ತಾರೆ. ಸೊ ಫಸ್ಟ್ ನಾನು ಈ ವ್ಲಾಗಲ್ಲಿ ನಾನು ಆ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಏನಪ್ಪ ಅಂತಂದರೆ ಬೆಳಗ್ಗೆ ಮಕ್ಕಳು ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗ್ತಾರೆ ಅಂತಲೇ ಅಂದ್ಕೊಳ್ಳಿ. ಸೊ ತುಂಬ ಜನ ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂದ್ರೂ ಹಾಲು ಕೊಡ್ತಾರೆ, ವಿಚ್ ಇಸ್ ಪ್ರೋಟೀನ್. ಅವರಿಗೆ ಹಾಲು ಕೊಟ್ಬಿಟ್ಟು ಕುಡಿಸ್ಬಿಟ್ಟು ಕಳಿಸ್ತಾರೆ. ಲಂಚ್ ಬಾಕ್ಸಲ್ಲಿ ಏನಾದರೂ ಮಾಡಿರೋ ತಿಂಡಿನ ಹಾಕಿರ್ತಾರೆ. ಸೊ ನಾನು ಅದೇ ವಿಚಾರನ ನಾನು ಮಾತಾಡ್ತಿದ್ದೀನಿ. ಸೊ ಬೆಳಿಗ್ಗೆ ಮಕ್ಕಳು ತಿಂಡಿ ತಿಂದಿಲ್ಲ ಅಂತಂದರೆ ಅವರಿಗೆ ಇವತ್ತು ನಾನು ಪೋಸ್ಟ್ ಮಾಡಿರೋ ಅಂಥ ವೀಡಿಯೋಸ್ 5 ಲಂಚ್ ಐಡಿಯಾಸ್ನ ನೀವು ಎನ್ಕಾರ್ಪೊರೇಟ್ ಮಾಡ್ಕೊಳ್ಬೋದು. ಸೊ ಏನಾಗುತ್ತೆ ಅಂತಂದರೆ ಬ್ರೇಕ್ಫಾಸ್ಟ್ಗೆ ಎಲ್ಲ ತಾಯಂದಿರು ಈಸಿಯಾಗಿ ಬೇಗ ಆಗುವಂಥದ್ದನ್ನು ಡೆಫಿನೆಟ್ಲಿ ಮಾಡ್ತೀವಿ. ಬಿಕಾಸ್ ಅಷ್ಟು ಫಾಸ್ಟಾಗಿರುತ್ತೆ. ಅವರಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ತಿಂಡಿ ತಿನ್ನಿಸ್ಬೇಕು, ಬಾಕ್ಸ್ ರೆಡಿ ಮಾಡಬೇಕು, ಈ ಥರದ್ದೆಲ್ಲ ಇರುತ್ತೆ. ಸೊ ಹಾಗಾಗಿ ನಾರ್ಮಲ್ಲಾಗಿ ಇಡ್ಲಿ ಮಾಡಿರ್ತೀವಿ, ದೋಸೆ ಮಾಡಿರ್ತೀವಿ ಆ್ಯಂಡ್ ಪಡ್ಡು ಈ ಥರದ್ದೆಲ್ಲ ಈಸಿ ಬೇಗ ಆಗುವಂಥ ಬ್ರೇಕ್ಫಾಸ್ಟ್ಗಳು. ಸೊ ಅದನ್ನು ಜಾಸ್ತಿ ಪ್ರಿಫರ್ ಮಾಡ್ತೀವಿ. ಆ್ಯಂಡ್ ಆ ಥರದ್ದೊಂದು ಆಪ್ಷನ್ ಇತ್ತು ಅಂತಂದರೆ ಆದಷ್ಟು ಅದರಲ್ಲಿ ಫೈಬರ್ ರಿಚ್ ಮಾಡೋದಕ್ಕೆ ಟ್ರೈ ಮಾಡಿ. ಫಾರ್ ಎಕ್ಸಾಂಪಲ್ ದೋಸೆ ಏನಾದರೂ ಮಾಡಿದ್ರೆ ನೀವು ದೋಸೆಗೆ ಸ್ವಲ್ಪ ಮೇಲ್ಗಡೆ ತರಕಾರಿ, ಕ್ಯಾರೆಟ್ ಸ್ಪ್ರಿಂಕಲ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಬೀಟ್ರೂಟ್ ದೋಸೆ ಮಾಡೋದಾಗಿರ್ಬೋದು. ಸೊ ಇದೆಲ್ಲ ಒಂದು ಪನ್ನೀರ್ ದೋಸೆ, ಇದೆಲ್ಲ ಒಂದು ಆಪ್ಷನ್. ಓಕೆ, ಇಫ್ ಯು ಡಿಡ್ ದೋಸೆ ಮಾರ್ನಿಂಗ್ ನೀವು ದೋಸೆ ಮಾಡಿದ್ರೆ ಮಾರ್ನಿಂಗ್ ನೀವು ಅವ್ರಿಗೆ ಆಫರ್ ಮಾಡ್ಬೋದು. ಇಫ್ ದೇ ಡೋಂಟ್ ಈಟ್ ದೋಸೆ, ಅವ್ರು ತಿಂದಿಲ್ಲ ಅಂತಂದರೆ 1 ಲೋಟ ಹಾಲು ಅವ್ರಿಗೆ ಕೊಟ್ಬಿಟ್ಟು ದೋಸೆ ಲಂಚ್ ಬಾಕ್ಸ್ಗೆ ಪನ್ನೀರ್ ಸ್ಮಾಲ್ ದೋಸಾಸ್, ಓಕೆ, ಅದಕ್ಕೆ ಪನ್ನೀರ್ ಆ್ಯಡ್ ಮಾಡ್ಬೋದು, ಕ್ಯಾರೆಟ್ ಆ್ಯಡ್ ಮಾಡ್ಬೋದು, ಬೀಟ್ರೂಟ್ ದೋಸೆ ಮಾಡ್ಬೋದು, ವಿಚ್ ಇಸ್ ವೆರಿ ಬ್ಯೂಟಿಫುಲ್ ಆ್ಯಂಡ್ ಲುಕ್ಸ್ ವೆರಿ ಡಿಲಿಷಿಯಸ್. ಆಮೇಲೆ ಡಿಫ್ರೆಂಟ್ ಶೇಪ್ಸ್ನ ತುಂಬ ಮಕ್ಕಳು ತಿನ್ನೋದೇ ಇಲ್ಲ, ಕಷ್ಟ ತಿನ್ನೋದಕ್ಕೆ ಅಂತಂದರೆ ಡಿಫ್ರೆಂಟ್ ಶೇಪ್ಸ್ ಸಿಗುತ್ತೆ ನಿಮಗೆ. ಅದನ್ನು ಕಟ್ ಮಾಡಿ ನೀವು ಬಾಕ್ಸ್ ಹಾಕ್ಬೋದು. ಸೊ ಅವ್ರ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸ್ಕೂಲಲ್ಲಿ ತುಂಬ ಜನ ಮಕ್ಕಳ ಜೊತೆಗೆ ಸೇರಿ ಮಕ್ಕಳು ಊಟ ಮಾಡ್ತಾರೆ.
ಸೊ ಆ ಥರನೂ ಇರುತ್ತೆ ಕಾನ್ಸೆಪ್ಟ್. ಮಕ್ಕಳಲ್ಲಿ ತುಂಬ ವೆರೈಟೀಸ್ ಆಫ್ ಕಿಡ್ಸ್ ಇರ್ತಾರೆ, ಅವರ ಒಂದು ಮನಸ್ಥಿತಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಸೊ ನೀವು ಟ್ರೈ ಮಾಡ್ಬೋದು, ಯು ಬೀಯಿಂಗ್ ಅ ಪೇರೆಂಟ್ ಯು ಬೀಯಿಂಗ್ ಅ ಮದರ್, ನೀವು ಡಿಫ್ರೆಂಟ್ ಟೈಪ್ಸ್ ಆಫ್ ತಿಂತಾ ಇಲ್ಲ ಅಂತಂದರೆ ಡಿಫ್ರೆಂಟ್ ಟೈಪ್ಸ್ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ಬೋದು. ಸಮ್ ವೆಜೀಸ್ ವಿತ್ ದ್ಯಾಟ್, ಓಕೆನಾ. ಆ್ಯಂಡ್ ಬೆಳಿಗ್ಗೆ ಹಾಲು ಕುಡ್ದಿಲ್ಲ ಅಂತಂದರೆ ಮಸ್ಟ್ ನೀವು ಪ್ರೋಟೀನ್ ಇನ್ಕ್ಲೂಡ್ ಮಾಡಿ ಮಕ್ಕಳಿಗೆ, ಬಿಕಾಸ್ ಮಾರ್ನಿಂಗ್ಗೆ ಸ್ವಲ್ಪ ಪ್ರೋಟೀನ್ ರಿಚ್ ಇರೋ ಬ್ರೇಕ್ಫಾಸ್ಟ್ ಕೊಟ್ರೆ ಒಳ್ಳೆಯದು. ಸೊ ಎನಿ ಕೈಂಡ್ ಆಫ್ ಡ್ರೈ ಫ್ರೂಟ್ಸ್ ಆರ್ ಮಿಲ್ಕ್ ಆರ್ ಎನಿ ಪನ್ನೀರ್ ಐಟಮ್, ಎಗ್ ತಿಂದರೆ ಎಗ್ ಐಟಮ್, ಈ ಥರದ್ದೇನಾದರೂ ಇನ್ಕ್ಲೂಡ್ ಮಾಡಿ. ಇಫ್ ಇನ್ ಕೇಸ್ ಅವ್ರೇನಾದರೂ ಬ್ರೇಕ್ಫಾಸ್ಟಿಗೆ ತಿಂದಿಲ್ಲ ಅಂತಂದರೆ ನೀವು ಅದನ್ನು ಮಧ್ಯಾಹ್ನ ಬ್ರೇಕ್ ಟೈಮಲ್ಲಿ ಆ್ಯಡ್ ಮಾಡ್ಬೋದು. ಲೈಕ್ ಬಾಯ್ಲ್ಡ್ ಎಗ್ ಆಗಿರ್ಬೋದು, ಪನ್ನೀರ್ ಸಾಟೆ ಆಗಿರ್ಬೋದು. ಸೊ ಈ ಥರದ್ದೆಲ್ಲನೂ ನೀವು ಮಾಡಿ ಬಾಕ್ಸಿಗೆ ಹಾಕ್ಬೋದು. ಕೆಲವೊಬ್ಬರು ಹಾಲೇ ಕುಡಿಸ್ಬಿಟ್ಟು ಕಳಿಸ್ಬಿಡ್ತಾರೆ, ಸ್ವಲ್ಪ ಎನರ್ಜಿ ಇರುತ್ತೆ ಮಕ್ಕಳಿಗೆ. ಅದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಅದರಲ್ಲಿ ಒಂದು ಪ್ರೋಟೀನ್ ಪೌಡರ್ನ ನೀವೇ ಮನೇಲಿ ಪ್ರಿಪೇರ್ ಮಾಡಿ ಮಕ್ಕಳಿಗೆ ಹಾಲಲ್ಲಿ ಮಿಕ್ಸ್ ಮಾಡಿಕೊಡಿ. ಪ್ಲೀಸ್ ಡೋಂಟ್ ಗೋ ವಿತ್ ಫ್ಯಾನ್ಸಿ ಥಿಂಗ್ಸ್ ಲೈಕ್ ಬೂಸ್ಟ್, ಹಾರ್ಲಿಕ್ಸ್, ಬೋರ್ಮಿಟಾ, ಈ ಥರದಕ್ಕೆಲ್ಲ ಹೋಗಬೇಡಿ. ಅದರಲ್ಲಿ ಹೈ ಕಂಟೆಂಟ್ ಆಫ್ ಶುಗರ್ ಇರುತ್ತೆ ಆ್ಯಂಡ್ ಪ್ರಿಸರ್ವೇಟಿವ್ಸ್ ಕೂಡ ಇರುತ್ತೆ. ಇದೊಂದು ಆಪ್ಷನ್. ಸೊ ಇನ್ನೊಂದು ಆಪ್ಷನ್ ಬಂದು, ಮಕ್ಕಳು ತಿನ್ಕೊಂಡು ಹೋದರೆ, ಮನೇಲಿ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋದರೆ ಸ್ಕೂಲ್ಗೆ ಲಂಚ್ ಬಾಕ್ಸಲ್ಲಿ ಸ್ನ್ಯಾಕ್ಸ್ ಬಾಕ್ಸಲ್ಲಿ ಏನೇನು ಹಾಕ್ಬೋದು ಅಂತ ನಾನು ಮತ್ತೊಂದು ವ್ಲಾಗ್ ಮಾಡಿ ನಾನು ನಿಮಗೆ ಹಾಕ್ತೀನಿ. ಬಿಕಾಸ್ ಎರಡೂ ಜಂಬಲ್ ಆಗೋದು ಬೇಡ. ಸೊ ಹಾಗಾಗಿ ಇದನ್ನು ಮಾತ್ರ ಕಾನ್ಸಂಟ್ರೇಟ್ ಮಾಡಿ. ಐದರ್ ಯು ಕಾನ್ಸಂಟ್ರೇಟ್ ಆನ್ ಮನೆಯಲ್ಲಿ ಹಾಲು ಕುಡಿಸಿ ಕಳಿಸಿದ್ದೀರಾ ಅಂತಂದರೆ ಯೂಸ್ ಸಮ್ ಪ್ರೋಟೀನ್ ಪೌಡರ್ಸ್, ಹೋಮ್ ಮೇಡ್ ಪ್ರೋಟೀನ್ ಪೌಡರ್. ಅದಿಲ್ಲ ಅಂತಂದರೆ ಹಾಲು ವಿತ್ ಜಾಗರಿ, ಅದು ನೋ ಶುಗರ್. ಅದಾದಮೇಲೆ ನೀವು ಫ್ರೂಟ್ಸ್, ವೆಜಿಟೇಬಲ್ಸ್, ನಾನು ಮೊದಲೇ ಹೇಳ್ದಂಗೆ ನಾನು ಕೊನೆಗೆ ಆ್ಯಡ್ ಮಾಡಿರ್ತೀನಿ ನಾನೇನೇನು ಇನ್ಕಾರ್ಪೊರೇಟ್ ಮಾಡ್ಕೊಂಡಿದ್ದೀನಿ ಅಂತ. ಆ್ಯಂಡ್ ಇನ್ನೊಂದು ಥಿಂಗ್ ಬಂದುಬಿಟ್ಟು, ವೈಲ್ ಆ್ಯಡಿಂಗ್ ಫ್ರೂಟ್ಸ್ ಪ್ಲೀಸ್ ಅವಾಯ್ಡ್ ದಿಸ್ ಥಿಂಗ್ಸ್. ಮಿಕ್ಸ್ ಫ್ರೂಟ್ಸ್ನ ಆ್ಯಡ್ ಮಾಡಿಬಿಡಿ. ಆ್ಯಂಡ್ ಸ್ವೀಟ್ ಫ್ರೂಟ್ ಜೊತೆಗೆ ಸಿಟ್ರಿಕ್ಸ್ ಫ್ರೂಟ್ಸ್ನ ಆ್ಯಡ್ ಮಾಡಿಬಿಡಿ. ಏನಪ್ಪ ಅಂತಂದರೆ, ಫ್ರೂಟ್ಸ್ ನೀವು ಕೊಡ್ತಾ ಇದ್ದೀರಾ ಮಕ್ಕಳಿಗೆ ಬಾಕ್ಸಲ್ಲಿ ಅಂತಂದರೆ ಸ್ವೀಟ್ ಫ್ರೂಟ್ಸೇ ಸಪ್ರೇಟಾಗಿ ಕೊಡಿ ಆ್ಯಂಡ್ ಸಿಟ್ರಿಕ್ಸ್ ಫ್ರೂಟ್ಸೇ ಸಪ್ರೇಟಾಗಿ ಕೊಡಿ. ಯಾಕಪ್ಪ ಅಂದರೆ ಎರಡಕ್ಕೂ ನಮ್ಮ ಸ್ಟಮಕಲ್ಲಿ ಎನ್ಸೈಮ್ಸ್ ರಿಲೀಸ್ ಆಗುತ್ತಲ್ವ, ಅದಕ್ಕೆ ಎರಡಕ್ಕೂ ಬೇರೆ ಬೇರೆ ಇರುತ್ತೆ. ಸೊ ಇಟ್ಸ್ ನಾಟ್ ಗುಡ್ ಎರಡು ಮಿಕ್ಸ್ ಮಾಡೋದು, ಸಿಟ್ರಿಕ್ಸ್ ಮತ್ತು ಸ್ವೀಟ್ ಫ್ರೂಟ್ಸ್ನ ಇಂಟ್ರಡ್ಯೂಸ್ ಮಾಡೋದು. ಸೊ ಹಾಗಾಗಿ ಬಾಕ್ಸಿಗೆ ಹಾಕಬೇಕಾದ್ರೂ ಅಷ್ಟೇ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಹಾಕಿ. ಪ್ಲೀಸ್ ಟೈಮ್ ಇಲ್ಲ ಅಥವಾ ಏನೋ ಮತ್ತೊಂದು ಅಂದ್ಬಿಟ್ಟು ಮಕ್ಕಳಿಗೆ ಚಾಕ್ಲೇಟ್ಸು, ಬಿಸ್ಕೆಟ್ಸು, ಚಿಪ್ಸ್ ಅಂತ ಇಂಟ್ರಡ್ಯೂಸ್ ಮಾಡಬೇಡಿ. ಯಾರೂ ಹಾಕಲ್ಲ, ಬಟ್ ತುಂಬ ಜನ ಪೇರೆಂಟ್ಸ್ಗೆ ಅಥವಾ ತುಂಬ ಜನ ತಾಯಂದ್ರಿಗೆ ಟೈಮ್ ಇರೋದಿಲ್ಲ. ಸೊ ಅನ್ಫಾರ್ಚುನೇಟ್ಲಿ ಅವ್ರು ಆ ಥರ ಮಾಡಲೇಬೇಕಾಗುತ್ತೆ. ಬಟ್ ನಾನು ತೋರಿಸಿರುವಂಥ ರೆಸಿಪಿ ತುಂಬಾ ಸಿಂಪಲ್ ಆಗಿದೆ. ಓನ್ಲಿ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅಷ್ಟೇ ನಾನು ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್. ಅದು ಬಿಟ್ಟರೆ ನಾವು ಮನೇಲಿ ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀವೋ ಅದನ್ನೇ ಸ್ವಲ್ಪ ಡಿಫ್ರೆಂಟ್ ಆರ್ ಫ್ಯಾನ್ಸಿ ಕೈಂಡ್ ಆಫ್ ಥಿಂಗ್ಸ್ ಮಕ್ಕಳಿಗೆ ಇಂಟ್ರಡ್ಯೂಸ್ ಮಾಡಿದ್ರೆ. ನಾರ್ಮಲ್ ರೌಂಡ್ ದೋಸಾನೇ ನೀವು ಆಫರ್ ಮಾಡಿಬಿಟ್ರೆ ಏನಿದು ಅಂತ ಕೆಲವೊಂದು ಮಕ್ಳಿಗೆ ಬೇಜಾರಾಗುತ್ತೆ. ಅದೇ ನೀವು ಆ ದೋಸೆನ ಡಿಫ್ರೆಂಟ್ ಶೇಪಲ್ಲೋ ಅಥವಾ ಡಿಫ್ರೆಂಟ್ ವೆರೈಟಿಲೋ ನೀವು ಮಾಡಿಬಿಟ್ಟು ಕೊಟ್ಟರೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸ್ವಲ್ಪ ಎಕ್ಸಾಜುರೇಟ್ ಮಾಡಬೇಕಾಗುತ್ತೆ ಆ ವಿಚಾರದ ಬಗ್ಗೆ. ನೀವು ವೈಲ್ ಆಫರಿಂಗ್ ದೆಮ್ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಸೊ ಈ ಥರ ಎಲ್ಲ ನೀವು ಮಕ್ಕಳಿಗೆ ಮಾಡಿ ಕಳಿಸ್ಬೇಕಾಗುತ್ತೆ. ಬಿಕಾಸ್ ಅವರ ನ್ಯೂಟ್ರಿಷನ್ ಆ್ಯಂಡ್ ಅವರ ಒಂದು ಹೆಲ್ತ್ ವೆರಿ ಮಚ್ ಇಂಪಾರ್ಟೆಂಟ್. ಸಿನ್ಸ್ ಇವಾಗ ಬರ್ತಿರೋವಂಥ ಫುಡ್ಡಲ್ಲಿ ಯಾವುದೂ ಅಷ್ಟೊಂದು ಎನರ್ಜಿ ಇಲ್ಲದೆ ಇರೋದ್ರಿಂದ ನಾವು ಇದನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಲೇಬೇಕಾಗುತ್ತೆ. ಬಿಕಾಸ್ ನಾವೆಲ್ಲ ಏನೋ ಫ್ರೂಟ್ಸು ವೆಜಿಟೇಬಲ್ಸು ತಿನ್ಕೊಂಡು ಬಂದಿರೋರಲ್ಲ. ನಾರ್ಮಲ್ ಬೆಳಿಗ್ಗೆ ಏನೋ ಅದೇ ಮಧ್ಯಾಹ್ನಕ್ಕೆ ನಮಗೆ ಸ್ನ್ಯಾಕ್ಸ್ ಪೀರಿಯಡ್ ಸ್ನ್ಯಾಕ್ಸ್ ಟೈಮ್ ಅಂತಲೂ ಇರ್ತಿರ್ಲಿಲ್ಲ. ಆ್ಯಂಡ್ ಸ್ನ್ಯಾಕ್ಸ್ ಬಾಕ್ಸು ನಮಗೇನು ಕೊಟ್ಟು ಕಳಿಸ್ತಿರ್ಲಿಲ್ಲ. ಇದ್ರೂ ನಮಗೆ ಲೈಕ್ ಬಿಸ್ಕೆಟ್, ಚಿಪ್ಸ್ ಈ ಥರನೇ ಇರ್ತಾಯಿತ್ತು. ಅದು ಬಿಟ್ಟರೆ ಬೇರೆ ಏನೂ ನಾವು ತೊಗೊಂಡು ಹೋಗ್ತಾ ಇರಲಿಲ್ಲ. ಸೊ ಆ್ಯಸ್ ಆಫ್ ನಾವು ನಮಗೆ ಒಂದು ಎಜುಕೇಷನ್ ಅಂತ ಸಿಕ್ಕಿದ ಮೇಲೆ ನಾವು ಇದನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಕೆಲವೊಂದು ಸಲ ನನ್ನ ಓನ್ ರೆಸಿಪಿ ಇರುತ್ತೆ. ನಾನು ಆದಷ್ಟು ಯಾವ ಥಿಂಗ್ಸ್ನೂ ಕಾಂಪ್ಲಿಕೇಟ್ ಮಾಡ್ಕೊಳ್ಳಲ್ಲ. ಈಸಿಯಾಗಿ ಸಿಂಪಲ್ಲಾಗಿ ಆಗುವಂಥದ್ದನ್ನು ನಾನು ಮಾಡೋದು. ನನಗೂ ಅದೇ ಇಷ್ಟ. ನನ್ನ ಮಗಳಿಗೂ ನಾನು ಅದೇ ಮಾಡ್ತೀನಿ. ಸೊ ಹಾಗಾಗಿ ರೆಸಿಪಿ ಯಾರಿಗಾದರೂ ಬೇಕು ಅಂತಂದರೆ ಕಮೆಂಟ್ ಮಾಡಿ. ನಾನು ಡೆಫಿನೆಟಾಗಿ ನಾನು ನಿಮಗೆ ರೆಸಿಪಿ ವಿಡಿಯೋ ಕೂಡ ಹಾಕ್ತೀನಿ. ಇಲ್ಲಾಂದರೆ ನನ್ನ ರೆಸಿಪಿ ನಾನು ನಿಮಗೆ ರಿಟನ್ ಮೇಲ್ ಮಾಡ್ತೀನಿ, ಕಮೆಂಟ್ ಬ್ಯಾಕ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ.
ಸ್ಟೇ ಟ್ಯೂನ್ ಮೈ ಚಾನೆಲ್. ಎಲ್ಲ ವೀಡಿಯೋಸ್ನ ವಾಚ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಥ್ಯಾಂಕ್ ಯು ಸೋ ಮಚ್. ಕೀಪ್ ಲವಿಂಗ್ ಮೀ ಆ್ಯಂಡ್ ಕೀಪ್ ಲವಿಂಗ್ ಮೈ ಚಾನೆಲ್. ಥ್ಯಾಂಕ್ ಯು.